ಕರ್ನಾಟಕ ಬುಲ್ಡೋಸರ್ಸ್ ಅಂದರೆ ಎಲ್ಲರನ್ನು ಬುಲ್ಡೋಸ್ ಮಾಡಿ ಬರಬೇಕು ಅಂತ ನಮ್ಮ ಆಸೆ ಅಷ್ಟೆ. ದಟ್ ಈಸ್ ದ ಮೀನಿಂಗ್ ಆಫ್ ಬುಲ್ಡೋಸರ್ಸ್. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಈ ಯಾವ ಕ್ರಿಕೆಟ್ ಮಾಡ್ತಾಯಿದ್ದೀವಿ, ಇಡೀ ಭಾರತ ದೇಶದ ಎಲ್ಲ ಕಲಾವಿದರನ್ನ ಜೊತೇಲಿ ನೋಡೋ ಅವಕಾಶ ಜನಕ್ಕೂ ಸಿಗುತ್ತೆ, ಜೊತೇಲಿ ಇರೋ ಅವಕಾಶ ನಮಗೂ ಸಿಗುತ್ತೆ. ಅದೇ ಒಂದು ಆಸೆ ಅಷ್ಟೆ. ಥ್ಯಾಂಕ್ ಯು. ಕರ್ನಾಟಕ ಬುಲ್ಡೋಸರ್ಸ್ ಹೆಸರು ಯಾಕೆ ಇಟ್ಟಿದ್ದೀವಿ ಅಂದರು, ಮೊದಲ ಬುಲ್ ಇದೆ ಮತ್ತು ನಾವು ಡೋಸ್ ಮಾಡ್ತೀವಿ ಎಲ್ಲ ಅಪೋನೆಂಟ್ಸ್ಗೆ. ನಮ್ಮ ಬುಲ್ ಅಂದ್ರೆ ನಂದಿ ಅಲ್ಲ, ನಂದಿ ಇಸ್ ಅವರ್ ವೆರಿ ಫೇವ್ರೇಟ್ ಗಾಡ್. ಆ್ಯಂಡ್ ಆಲ್ಸೋ ಅದು ನಂದಿ ನಮ್ಗೆ ಗೊತ್ತಲ್ಲ, ನಮ್ಮದು ನಂದಿ ಇನ್ಫ್ರಾಸ್ಟ್ರಕ್ಚರ್ ಲೋಗೋನು ಇದೆ. ಮತ್ತು ಅದಕ್ಕೆ ನಾವು ನಂದಿ ಲೋಗೋ ಮಾಡಿದ್ದೇವೆ. ಅವ್ನು ನೋಡಿ ಎಷ್ಟು ಮಿಶಿಯಸ್ ಇದ್ದಾನೆ. ಸೊ ಗರ್ಲ್ಸ್ ವಾಚ್ ಔಟ್. ಓಕೆ, ಸೊ he's going to be coming to Karnataka. ಮತ್ತೆ ನಮ್ದು ಮೇನ್ ರೀಸನ್ ಇದ್ದದ್ದು, this team has a special purpose. ಇದು ಫಕ್ತ್ ಕ್ರಿಕೆಟ್ ಆಡಿ ಎಂಟರ್ಟೈನ್ ಮಾಡಿ ಮಜಾ ಮಾಡಿ ಪಾರ್ಟಿ ಮಾಡೋದಿಲ್ಲ. ನಮ್ದು ಟೀಮ್ ವೈಸ್ ಕ್ಯಾಪ್ಟನ್, ಆಸ್ ಯು ನೋ, ಇಸ್ ಡ್ರೂ, ಈಸ್ ಆಲ್ಸೋ ರೆಪ್ರೆಸೆಂಟ್ ಸ್ಪೆಷಲ್ ಚೈಲ್ಡ್. ಅವರಿಗೆ ಮತ್ತು ಇದು ಕೇಳಿಸೋದಿಲ್ಲ. In spite of that, just imagine, he's our best player. He represented India in the World Cup, okay, of special children. And just visualize, around 6 hoditare, 40,000 people are clapping and cheering. All our actresses are cheering and cheerleaders are cheering. Then you can focus on him. He can't hear one word. Still, he's able to play the best cricket India can see. ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಬುಲ್ಡೋಜರ್ಸ್ ಅಶೋಕ್ ಕೇಣಿ ಅವರು ಕನ್ನಡ ಚಿತ್ರರಂಗಕ್ಕೆ ಒಂದು ಬುಲ್ ಥರ ಒಂದು ಶಕ್ತಿನ ನಮಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರಿಗೆ ಈ ಸಂದರ್ಭದಲ್ಲಿ ನಾನು ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಕಮ್ಮಿನೇ. ಮತ್ತು ಸುದೀಪ್ ಅವರು ಒಂದು ಕ್ರಿಕೆಟ್ ಟೀಮ್ನ ನಮ್ಮ ಚಿತ್ರರಂಗದಲ್ಲಿ ಎಲ್ಲ ಸ್ಟಾರ್ಗಳನ್ನ ಸೇರಿಸಿ ಒಂದು ಕ್ರಿಕೆಟ್ ಟೀಮ್ನ ಒಂದು ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಅವರನ್ನ ನಿಜವಾಗ್ಲೂ ಹೇಳಬೇಕು ಅಂದರೆ ಎಷ್ಟು ಡೆಡಿಕೇಟ್ ಆಗಿ ಆ ಪ್ರಾಕ್ಟೀಸ್ ಮಾಡೋದಾಗಲಿ, ಅವರ ಒಂದು ಹಾರ್ಡ್ ವರ್ಕ್ ನೋಡ್ತಾ ಇದ್ದರೆ ಖಂಡಿತವಾಗಲೂ ಈ ಒಂದು CCLನ ಕಪ್ಪು ನಮ್ಮ ಕರ್ನಾಟಕಕ್ಕೆ ಗ್ಯಾರಂಟಿ ಅಂತ ನನಗನ್ನಿಸ್ತಾ ಇದೆ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವ್ರು ತರ್ತಾರೆ. ಕರ್ನಾಟಕ ಬುಲ್ಡೋಜರ್ಸ್ ಈ ಒಂದು ಸಂಸ್ಥೆಗೆ ಒಳ್ಳೆಯ ಹೆಸರು ತರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಥ್ಯಾಂಕ್ ಯು ವೆರಿ ಮಚ್. ಆಲ್ ದಿ ಬೆಸ್ಟ್ ಸುದೀಪ್.